ಅರ್ಜೆಂಟಾಗಿ ಇಲ್ಲಿಗೆ ಬಾ ಅಂತ ವಿಕ್ಕಿ ಫೋನ್ ಮಾಡಿದ್ದ. ಯಾವ ಬಾಂಬ್ ಬ್ಲಾಸ್ಟ್ ಮಾಡ್ತಾನೋ ಏನೋ. ಏನಾಯ್ತು, ಯಾಕೆ ಅರ್ಜೆಂಟಾಗಿ ಬರಕ್ ಹೇಳ್ದೆ? ಶ್ರೀಕರ್ ನಿನಗೆ ಮೋಸ ಮಾಡ್ತಿದ್ದಾನೆ ಹರಿಕಾ. ವಾಟ್? ಶ್ರೀಕರ್ ಮತ್ತೆ ಅವನಿನ್ನ ಈಗಷ್ಟೇ ದೇವಸ್ಥಾನದಲ್ಲಿ ನೋಡ್ಕೊಂಡು ಬಂದೆ. ಇಬ್ರು ತುಂಬಾ ಕ್ಲೋಸ್ ಆಗಿ ಮೂವ್ ಆಗ್ತಿದ್ದಾರೆ, ಗಂಡ ಹೆಂಡತಿ ಹಾಗೆ. ಹೋಗಿ ಕೇಳ್ಬಿಡೋಣ ಅನ್ಕೊಂಡೆ, ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ ಅಂತ ಸುಮ್ಮನಾದೆ. ನಾನ್ ನಿನಗಿಲ್ಲಿ ದೊಡ್ಡ ಶಾಕಿಂಗ್ ನ್ಯೂಸ್ ಹೇಳ್ತಿದ್ದೀನಿ. ನಿನಗ್ ಗಂಡ ಆಗೋನು ನನಗೆ ಹೆಂಡತಿ ಆಗೋಳ ಜೊತೆ ತಿರುಗ್ತಿದ್ದಾನೆ ಅಂತ. ನೀನೇನು ಇಷ್ಟು ಆರಾಮಾಗಿದ್ಯಲ್ಲ ಅಂದ್ರೆ ಈ ವಿಷಯ ನಿನಗೆ ಮೊದಲೇ ಗೊತ್ತಾ? ನನ್ನ ಹತ್ರ ನೀನ್ ಓಪನ್ ಆಗಿ ಮಾತಾಡಿದ್ರೆ ಒಳ್ಳೇದು. ನೀ ಹರಿಕಾ, ಶ್ರೀಕರ್ ಮತ್ತೆ ಅವನ ಮಧ್ಯೆ ಇರೋ ರಿಲೇಶನ್ಶಿಪ್ ಏನು? ಅವ್ರು ಯಾಕಷ್ಟು ಕ್ಲೋಸ್ ಆಗಿದ್ದಾರೆ? ಅವ್ರೇನಾದ್ರೂ ಗಂಡ ಹೆಂಡ್ತೀನಾ ಅಲ್ಲ ಅಲ್ವಾ? ಗಂಡ ಹೆಂಡ್ತೀನಿ ಕಣು ತಂದೆ. ಅದಕ್ಕೆ ಅಲ್ವಾ ಶ್ರೀಕರ್ ಜೊತೆ ನನ್ನ ಮದ್ವೆ ಇಷ್ಟು ಲೇಟ್ ಆಗ್ತಿದೆ. ಆ ವಿಷಯ ನಿನಗೆ ಹೇಳ್ದೆ ಅಂದ್ರೆ ಅವನಿನ ಬಿಟ್ಟು ಮತ್ತೆ ನನ್ನ ಹಿಂದೆ ಬೀಳ್ತೀಯ. ನಾನು ನಿನ್ನ ಕಣ್ಣಿಗೆ ಯಾವ ರೀತಿ ಕಾಣಿಸ್ತಾ ಇದ್ದೀನಿ? ನಿಜನ ನೀವು ಮುಚ್ಚಿಟ್ರೆ ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ? ಈ ವಿಕಾಸ್ಗೆ ಎಲ್ಲ ಗೊತ್ತಾಗುತ್ತೆ. ಅವ್ರ ಮಧ್ಯ ಇರೋ ಸಂಬಂಧ ಏನು ಹೇಳು ನೀ ಹರಿಕಾ. ಅವರಿಬ್ರ ಮಧ್ಯ ಯಾರಿಗೂ ಹೇಳಕ್ಕಾಗ್ದಿರೋ ಸಂಬಂಧ ಒಂದಿದೆ ವಿಕ್ಕಿ. ಏನ ಸಂಬಂಧ? ನನಗೂ ಸರಿಯಾಗಿ ಕ್ಲಾರಿಟಿ ಇಲ್ಲ. ನನ್ಗನ್ಸಿರೋ ಹಾಗೆ ನೋಡಿದ್ರೆ ಅವರಿಬ್ರು ಲವ್ ಮಾಡ್ತಿದ್ದಾರೆ ಅನ್ಸತ್ತೆ. ಲವ್? ಹೌದು. ಅವರಿಬ್ರು ಮಧ್ಯ ಅಂತ ರಿಲೇಶನ್ಶಿಪ್ ಇದೆ ಅನ್ನೋ ವಿಷಯ ಗೊತ್ತಿದ್ದೆ ನೀನ್ ಶ್ರೀಕರ್ನ ಮದ್ವೆ ಆಗ್ಬೇಕು ಅನ್ಕೊಂಡಿದ್ಯಾ? ಏನ್ ಮಾಡುವಂತೀಯ, ನಾನ್ ಶ್ರೀಕರ್ನ ಲವ್ ಮಾಡಿದ್ದೀನಿ, ಶ್ರೀಕರ್ನ ಮದ್ವೆ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಶ್ರೀಕರ್ ಮಾತ್ರ ಹೇಳ್ಕೊತಾ ಇಲ್ಲ. ಹಾಗಿದ್ದಾಗ ನಾನ್ ಯಾಕೆ ಸುಮ್ಮನಾಗ್ಬೇಕು? ನಿನ್ನ ಮದ್ವೆ ಮಾಡ್ಕೋಬೇಕು ಅಂತ ಕೆಲ್ಸ ಕಾರ್ಯನೆಲ್ಲ ಬಿಟ್ಟು ದುಬೈಯಿಂದ ಬಂದಿದ್ದೀನಿ. ಇಲ್ಲಿ ಅನ್ಕೊಳ್ದೇನೆ ಅವನಿ ಮೇಲೆ ಪ್ರೀತಿ ಆಗಿದೆ. ಇವಾಗ ನೋಡಿದ್ರೆ ಅವನಿ ಇನ್ನೊಬ್ಬರನ್ನ ಪ್ರೀತಿಸಿದ್ದಾಳೆ ಅಂತ ಹೇಳ್ತಿದ್ಯಾ? ವಾಟ್ ಅ ಬ್ಲಡಿ ಸಿಚುವೇಶನ್. ಇವಾಗ ನಾನು ಏನ್ ಮಾಡ್ಬೇಕು? ಆ ಶ್ರೀಕರ್ನ ಸಾಯಿಸ್ಬಿಟ್ರೆ ಅವನಿ ನನ್ ಸ್ವಂತ ಆಗ್ತಾಳಲ್ವಾ? ಬಾಯ್ ಬಂದಾಗ ಮಾತಾಡ್ಬೇಡ ವಿಕ್ಕಿ. ತಲೆ ಸಿಡ್ದು ಹೋಗ್ತಾ ಇದೆ, ನಾನು ಏನ್ ಮಾಡ್ಬೇಕು ಅಂತ್ಯ? ನೀನೇನು ಮಾಡ್ಬೇಡ, ಎಲ್ಲ ನಾನೇ ಮಾಡ್ತೀನಿ. ಅವನಿನ ಇಷ್ಟಪಡ್ತಿರೋ ಶ್ರೀಕರ್ನ ನನ್ ಜೊತೆ ಮದ್ವೆವರೆಗೂ ಕರ್ಕೊಂಡ್ ಬಂದಿದ್ದೀನಿ. ಶ್ರೀಕರ್ ಇಷ್ಟಪಡ್ತಿರೋ ಅವನಿನ ನಿನ್ ಜೊತೆ ಮದ್ವೆವರೆಗೂ ತಗೊಂಡ್ ಬರ್ತೀನಿ. ಆ ರೆಸ್ಪಾನ್ಸಿಬಿಲಿಟಿ ನಂದು. ಅಂದ್ರೆ ಒಂದು ಪ್ರೀತಿಸೋ ಜೋಡಿನ ಬೇರೆ ಮಾಡಿ ನಾವು ಮದ್ವೆ ಮಾಡ್ಕೋಬೇಕಾ? ನನ್ಗೆ ಶ್ರೀಕರ್ ಅಂದ್ರೆ ಪ್ರಾಣ, ನಿನ್ಗೆ ಅವನಿ ಅಂದ್ರೆ ಇಷ್ಟ. ನಮ್ಗಿಷ್ಟ ಆದವರನ್ನ ನಮ್ ಲೈಫ್ ಪಾರ್ಟ್ನರ್ಸ್ ಆಗಿ ಮಾಡ್ಕೋಬೇಕು ಅಂದ್ರೆ ಇಂಥ ಸ್ಟೆಪ್ಸ್ ತಗೊಳ್ಳೋದು ತಪ್ಪಲ್ಲ. ಸ್ವಲ್ಪ ಟೈಮ್ ತಗೋ, ಅವನಿನ ಕರ್ಕೊಂಡು ದುಬೈಗ್ ಹೊರಟೋಗ್ತೀಯೋ ಇನ್ನೆಲ್ಲಾದ್ರೂ ಹೊರಟೋಗ್ತೀಯೋ ನಿಮ್ ಇಷ್ಟ, ಇನ್ನೇನು ಯೋಚನೆ ಮಾಡ್ಬೇಡ ಸರಿನಾ? ನಾನ್ ಹೊರಡ್ತೀನಿ. ನನಗೆ ಅವನಿ ಬೇಕು. ಹಾಗಂತ ನಿನಗಿರೋ ಅಷ್ಟು ತಾಳ್ಮೆ ನನಗಿಲ್ಲ ನೀ ಹರಿಕಾ. ಅವಕಾಶ ಸಿಕ್ಕ್ರೆ ಅವನಿನ ಎತ್ಕೊಂಡು ಹೋಗಿ ಮದುವೆ ಮಾಡ್ಕೋತೀನಿ. ಇರಿ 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 ನಿಮ್ ಚಿಕ್ಕ ಬಾಮಯ್ದ ಮದ್ವೆ ಮಾಡ್ಕೊಳಲ್ವಾ, ಮದ್ವೆ ಊಟ ಹಾಕ್ಸಲ್ವಾ ಅಂತ ರೋಡ್ ಮೇಲೆ ಕಾಣಿಸೋ ಪ್ರತಿಯೊಬ್ರು ಕೇಳ್ತಾನೆ ಇದಾರ್ ನೋಡಿ. ಹೇಳೋಕಾಗ್ದೆ ಮುಖ ಗಂಟು ಹಾಕೊಂಡು ಹೋಗ್ತಿದ್ದೆ. ಇನ್ನು ಯಾರೇ ಎದುರು ಬಂದ್ರು ಬರೋ ತಿಂಗಳು 6ನೇ ತಾರೀಕು ಬೊಂಬಟ್ಟಾಗಿರೋ ಭೋಜನ ಇರುತ್ತೆ ಅಂತ ಧೈರ್ಯವಾಗಿ ಹೇಳ್ಕೋತೀನಿ. 6ನೇ ತಾರೀಕು ಒಳಗೆ ಎಷ್ಟು ಟ್ವಿಸ್ಟ್ಗಳಿರುತ್ತೋ ಏನೋ. ಯಾವುದೇ ಆತಂಕನೂ ಇಲ್ಲದೆ ಎಲ್ಲ ಆರಾಮಾಗಿ ನಡೆದು ಹೋಗುತ್ತೆ. ಆ ವಿಷಯನ ಸ್ವಲ್ಪ ಹೊತ್ತು ಎಲ್ಲರೂ ಪಕ್ಕಕ್ಕಿಟ್ರೆ ನಾನು ಒಂದು ವಿಷಯ ಕೇಳ್ತೀನಿ.
ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಿದ್ರೆ ಅಥವಾ ನೆನಪಿದ್ರೆ ಹೇಳಿ. ಹೇಳಿದ್ರೆ ಏನಾದ್ರೂ ಗಿಫ್ಟ್ ಇದೆಯಾ ಅತ್ತೆ ಅವರೇ? ಅತ್ತೆ ಮನೆಯಿಂದ ಏನೋ ಒಂದ್ ತಗೊಳ್ಳೋಣ ಅಂತಾನೆ ನೋಡ್ತಾ ಇರ್ತೀಯ ಅಲ್ವಾ ಭಾವ ನೀನು? ನೀವ್ ಸ್ವಲ್ಪ ಹೊತ್ತು ಸುಮ್ಮನೆ ಇರಿ, ನೀವ್ ಹೇಳಿ ಅತ್ತೆ. ನಾಳೆ ಒಂದು ಇಂಪಾರ್ಟೆಂಟ್ ದಿನ, ಅದೇನು ನಿಮ್ಮಲ್ಲಿ ಯಾರಾದ್ರೂ ಹೇಳಿ. ನಾಳೆ ಸೋಮವಾರ. ಸೋಮವಾರನೇ? ಆದ್ರೆ ಏನ್ ವಿಶೇಷ? ಪಂಚಮಿ. ಅದಲ್ದೇನೆ ನಮ್ ಹೀರೋ ಸಿನಿಮಾ ರಿಲೀಸ್ ಕೂಡ ಇಲ್ವಲ್ಲ, ಇನ್ನೇನ್ ಇರಬಹುದು? ನಮ್ ಫ್ಯಾಮಿಲಿಗೆ ಸಂಬಂಧಿಸಿರೋ ಹಬ್ಬ ಏನಾದ್ರೂ ಇದೆಯಾ ಅತ್ತೆ? ಅಂತದ್ದೇ ಇವ್ರು ಯಾರು ಹೇಳೋಕ್ಕಾಗಲ್ಲ. ಅದೇನು ಅಂತ ನೀನೇ ಹೇಳ್ವೇದ? ನೀವ್ ಹೇಳಿ. ನನಗೂ ನೆನಪಿಗೆ ಬರ್ತಿಲ್ಲ. ಇಷ್ಟು ಜನರಲ್ಲಿ ಒಬ್ರು ಕೂಡ ಹೇಳದೆ ಇರೋದು ವೆರಿ ಬ್ಯಾಡ್. ನಾನು ಹೇಳ್ತೀನಿ ಆಂಟಿ. ನೀನ್ ಹೇಳಿದ್ರೆ ಗ್ರೇಟ್, ಹೇಳಮ್ಮ. ನಮ್ ಫ್ಯಾಮಿಲಿಗೆ ಸಂಬಂಧಿಸಿರೋ ವಿಷಯ ನಮ್ಗೆ ನೆನಪಿಲ್ಲ ಅಂದ್ರೆ ಇವಳಿಗೆ ನೆನಪಿದೆಯಂತೆ. ಇದ್ಯಾಕೋ ಸ್ವಲ್ಪ ಓವರ್ ಆಕ್ಟಿಂಗ್ ಆಯ್ತು. ಮೊದಲು ಹೇಳಿ ಇರು, ತಪ್ಪಾದ್ರೆ ಆಮೇಲೆ ನೋಡ್ಕೊಳ್ಳೋಣ ಅಂತೆ. ಹೇಳು. ನಾಳೆ ಒಬ್ಬ ಒಳ್ಳೆ ವ್ಯಕ್ತಿ, ಒಂದೊಳ್ಳೆ ಮನಸ್ಸು ಹುಟ್ಟಿರೋ ದಿನ. ರಾಮನಂತಹ ಗುಣ ಆ ವ್ಯಕ್ತಿನಲ್ಲಿದೆ. ಧರ್ಮರಾಜನಷ್ಟು ಸಹನೆ ಅವರಲ್ಲಿರೋ ಗುಣ. ಕುಟುಂಬದ ಮೇಲೆ ಆ ವ್ಯಕ್ತಿಗೆ ತುಂಬಾನೇ ಅಭಿಮಾನ ಇದೆ. ಬೇರೆಯವ್ರ ಜೊತೆಗೆ ವಿನಯದಿಂದ ನಡ್ಕೊಂತಾರೆ. ನಾಲ್ಕು ಜನರ ಹತ್ರ ಪ್ರೀತಿಯಿಂದ ಮಾತಾಡ್ತಾರೆ. ಯಾರನ್ನಾದ್ರೂ ತುಂಬಾ ಇಷ್ಟಪಟ್ರೆ ಅವ್ರನ್ನ ಜೋಪಾನವಾಗಿ ನೋಡ್ಕೋತಾರೆ. ಅವ್ರಿಗೆ ಪೈಪೋಟಿ ಅನ್ನೋರೇ ಯಾರೂ ಇಲ್ಲ. ಯಾರೂ ಆ ವ್ಯಕ್ತಿಗೆ ಸಮವಾಗಿಲ್ಲ. ಅಂತ ವ್ಯಕ್ತಿ ಹುಟ್ಟಿರೋ ದಿನ ನಾಳೆ. ಅಷ್ಟಕ್ಕೂ ಯಾರವನು? ಶ್ರೀಕರ್ ಅವರು. ನಾಳೆ ಶ್ರೀಕರ್ ಅವರು ಹುಟ್ಟಿದ ಹಬ್ಬ. ಹೌದಲ್ವಾ, ನಾನು ಮರ್ತು ಹೋಗಿದ್ದೆ ನೋಡು. ಎಲ್ಲರ್ ಮರ್ತು ಹೋದ್ರು ನೀನು ಅಮ್ಮ ಮಾತ್ರ ನೆನ್ಪಿಡ್ಕೋತೀರ ಅವನಿ. ನಿನಗೆ ಹೇಗ್ ಗೊತ್ತಮ್ಮ? ಏನಿದೆ, ಶ್ರೀಕರ್ ಅವರು ಮೊದ್ಲೇ ಹೇಳಿರ್ತಾರೆ. ನಾನು ಹೇಳಲಿಲ್ಲ. ಸುಳ್ಳು ಹೇಳ್ಬೇಡ್ರಿ. ಶ್ರೀಕರ್ ಅವ್ರು ಹೇಳಿಲ್ಲ. ಮತ್ತೆ ನಿನಗೆ ಹೇಗ್ ಗೊತ್ತಮ್ಮ? ಶ್ರೀಕರ್ ಅವರು ನಾನು ಆಫೀಸಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವರ ಸರ್ಟಿಫಿಕೇಟ್ ಅಲ್ಲಿ ನೋಡಿದ್ದೆ. ಅಷ್ಟೇ ಬಿಟ್ರೆ ಶ್ರೀಕರ್ ಅವ್ರು ನನಗೆ ಹೇಳಲಿಲ್ಲ. ಗಾಡ್ ಪ್ರಾಮಿಸ್. ಹೇಳು ಹೇಳು, ಕಥೆ ಹೇಳು. ನಾನಂತೂ ನಂಬಲ್ಲ. ಅವನಿಗೆ ಸುಳ್ಳು ಹೇಳು ಅಂತ ಅಗತ್ಯ ಇಲ್ಲ. ಹಾಗೇನೆ ದೇವರ ಮೇಲೆ ಆಣೆ ಮಾಡೋ ಅಗತ್ಯ ಕೂಡ ಅವಳಿಗಿಲ್ಲ. ಸರ್ಟಿಫಿಕೇಟ್ ಅಲ್ಲಿ ನೋಡಿ ನೆನ್ಪಲ್ಲಿ ಇಟ್ಕೊಳ್ಳೋದು ಬಹಳ ಗ್ರೇಟ್ ಅಮ್ಮ. ನನ್ನ ಬರ್ತಡೇನ ನೆನ್ಪಿಟ್ಕೊಂಡಿರೋದಕ್ಕೆ ತುಂಬಾ ತುಂಬಾ ಥ್ಯಾಂಕ್ಸ್ ಅವರಿ. ಬರೋ ವರ್ಷ ನನಗೂ ನೆನ್ಪಿರತ್ತೆ ಬಿಡಿ. ನನ್ನ ಮಗನ ಗುಣಲಕ್ಷಣಗಳ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ಯಮ್ಮ, ಅದಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತೀನಿ. ಒಳ್ಳೆ ವ್ಯಕ್ತಿ ಬಗ್ಗೆ ಯಾರಾದ್ರೂ ಒಳ್ಳೇದನ್ನೇ ಹೇಳ್ತಾರೆ ಆಂಟಿ. ಸರಿ ಸರಿ, ಎಲ್ಲರೂ ಊಟ ಮಾಡಿ.
ಯಾವುದೋ ಒಂದ್ ರೀತಿನಲ್ಲಿ ನನಗೆ ಅಡ್ಡ ಬರ್ತಾನೇ ಇದೀಯ. ಆಟದಿಂದ ನಿನ್ನ ಎಲಿಮಿನೇಟ್ ಮಾಡಕ್ ಆಗ್ತಾನೆ ಇಲ್ವಲ್ಲ? ಅಡ್ಡ ಬರ್ಬೇಕು ಅಂತ ತಾನೆ ಬಂದಿರೋದು. ಆಟದಿಂದ ನೀನ್ ನನ್ನ ಎಲಿಮಿನೇಟ್ ಮಾಡೋ ಅವಕಾಶನ ನಾನ್ ನಿನಗೆ ಯಾಕೆ ಕೊಡ್ತೀನಿ? ಸ್ವಲ್ಪ ಟೈಮ್ ಹಿಡಿಯತ್ತೇನೋ, ಆದ್ರೆ ನೀನಂತೂ ನನ್ನ ಕೈಯಿಂದ ದೊಡ್ಡ ಏಟು ತಿಂತೀಯ. ಟೈಮ್ ನನಗ್ ಕೊಡೋದಲ್ಲ, ನಿನಗ್ ನೀನೇ ಒಂದ್ ಟೈಮ್ ಇಟ್ಕೋ. ಆ ಟೈಮ್ ಒಳಗೆ ನಾನು ಒಳ್ಳೆ ವ್ಯಕ್ತಿಯಾಗಿ ಬದಲಾಗಿ ಇಷ್ಟು ಒಳ್ಳೆ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ. ಆಗ್ಬೇಕಾದ್ರೆ ನಿನ್ ಮೇಲೆ ದೇವ್ರಿಗೆ ದಯೆ ಕರುಣೆ ಎಲ್ಲ ತೋರಿಸ್ಬೇಕು ಅನ್ಸತ್ತೆ. ಇಲ್ಲ ಅಂದ್ರೆ ನೀನ್ ತಡ್ಕೊಳಕಾಗ್ದಿರೋ ಸ್ಟೇಟ್ ತಿಂತೀಯ. ನೋಡೋಣ, ನಾನ್ ರೆಡಿ. ಎಲ್ಲರ ಮುಂದೆ ನನಗ್ ಗಂಡ ಆಗೋನ್ ಬರ್ತಡೇ ಬಗ್ಗೆ ಹೇಳಿ ದೊಡ್ಡದಾಗ ಫೀಲ್ ಆಗ್ತಿರೋ ಹಾಗಿದ್ಯಾ? ಯಾರು ಹೇಳ್ದೆ ಇರೋದನ್ನ ನಾನ್ ಹೇಳ್ದೆ ಅಂದ್ರೆ ಅದು ದೊಡ್ಡ ವಿಷಯನೇ ತಾನೆ? ಹಾಗಾದ್ರೆ ಒಂದು ಚಿಕ್ಕ ಪಂದ್ಯ ಇಟ್ಕೊಳ್ಳೋಣ. ಹೇಳು. ರಾತ್ರಿ 12 ಗಂಟೆಗೆ ನಾನ್ ಶ್ರೀಕರ್ ಅವ್ರಿಗೆ ವಿಷಸ್ ಹೇಳ್ತೀನಿ. ನನ್ಗಿಂತ ಮೊದ್ಲು ನಿನಗ್ ಹೇಳಕ್ಕಾಗತ್ತಾ? ವಿಷಸ್ನ ನೀನ್ ಮೊದ್ಲು ಹೇಳ್ತೀಯೋ ನಾನ್ ಮೊದ್ಲು ಹೇಳ್ತೀನೋ ಅಂತ ನೋಡಣ. ಏನ್ ಯೋಚನೆ ಮಾಡ್ತಿದ್ಯಾ? ಅದು ನಿನ್ನಿಂದ ಆಗಲ್ಲ ಅಂತ ಫಸ್ಟೇ ಡಿಸೈಡ್ ಮಾಡ್ಕೋತಿದ್ಯಾ? ಪಂದ್ಯ ಚೆನ್ನಾಗಿದೆ, ನನ್ನಿಂದ ಆಗಲ್ಲ ಅಂತ ನಾನು ಮೊದ್ಲೇ ಯಾಕೆ ಒಪ್ಕೋತೀನಿ? ಸಮಸ್ಯೆನೇ ಇಲ್ಲ. ಹಾಗಾದ್ರೆ ಸೋಲಿನ ರುಚಿ ನೋಡೋದಕ್ಕೆ ನೀನು ರೆಡಿ ಆಗಿರು. ನಂದು ಸೇಮ್ ಫೀಲಿಂಗ್. ನನ್ ಜೊತೆ ಇಟ್ಕೋಬೇಡ, ತುಂಬಾ ಕೆಟ್ಟದಾಗಿರತ್ತೆ. ನನ್ ಜೊತೆ ಇಟ್ಕೊಂಡ್ರೆ 3 ಬಿಂದಿಗೆ ನೀರು ಕುಡಿಬೇಕಾಗಿ ಬರತ್ತೆ. ಅಷ್ಟೊಂದ್ ಸೀನ್ ಇದೆಯಾ? ವೇದವತಿಯವ್ರ ಜಾತಕ ಹೊಂದಾಣಿಕೆ ಆಯ್ತು ಅನ್ನೋ ಒಂದ್ ವಿಷಯದಲ್ಲಿ ಬಿಟ್ರೆ ಇನ್ ಯಾವುದ್ರಲ್ಲೂ ನೀನ್ ನನಗ್ ಸರಿಸಾಟಿ ಅಲ್ಲ. ಓಕೆ ಬೇಬಿ, ರಾತ್ರಿ 12 ಗಂಟೆಗೆ ನನ್ ಗಂಡ ಆಗೋ ಶ್ರೀಕರ್ ಅವ್ರಿಗೆ ಯಾರು ಹುಟ್ಟು ಹಬ್ಬದ ಶುಭಾಶಯ ಹೇಳ್ತಾರಂತ ನೋಡೋಣ. ರಾತ್ರಿ 12 ಗಂಟೆಗೆ ನಾನೇ ನನ್ನ ಅಂತ ಸುಮ್ನಾದ್ಯಲ್ಲ ಯಾಕೆ? ಶ್ರೀಕರ್ ಅವರು ನಿನ್ಗೇನೋ ಆಗ್ತಾರೆ ಅನ್ನೋ ಹಾಗೆ ಹೇಳು. ಬೇಡ ಬಿಡು, ಗುಂಡ್ಗೆ ಹೊಡೆದೋಗ್ ಸಾಯ್ತ್ಯ. ನಿನ್ಗಿಂತ ಮುಂಚೆ ನಾನೇ ಶುಭಾಶಯನ ಹೇಳ್ತೀನಿ. ಓಕೆ ಓಕೆ. ಏನ್ ನಿಹಾರಿಕಾ, ನೀನ್ ರೂಮಗ್ ಹೋಗ್ದೆ ಇನ್ನು ಹಾಲಲ್ಲೇ ಓಡಾಡ್ತಾ ಇದ್ಯಾ? ಏನಿಲ್ಲ ಬಿಡಿ. ಇಷ್ಟು ಹೊತ್ತಿಗೆ ಗೊರಿಕೆ ಹೊಡಿತಾ, ಕೋಮಾ ಪೇಷಂಟ್ ತರ ನಿದ್ದೆ ಮಾಡ್ತಿದ್ದವಳು, ಇನ್ನೂ ಇಲ್ಲೇ ಇದ್ಯಾ ಅಂದ್ರೆ ಏನೋ ಮ್ಯಾಟ್ರ್ ಇದೆ ಅಂತಾನೆ ಅರ್ಥ. ನಮ್ಮ ಹತ್ರ ಸೀಕ್ರೆಟ್ಸ್ ಯಾಕೆ ಹೇಳು? ನನಗೂ ಅವನಿಗೂ ಮಧ್ಯ ಒಂದ್ ಚಾಲೆಂಜ್ ನಡೀತಿದೆ. ಚಾಲೆಂಜ್? ಏನದು? ಅದೇನು ಅಂದ್ರೆ ನಿನ್ಗಿಂತ ಮುಂಚೆ ನಾನೇ ಶುಭಾಶಯನ ಹೇಳ್ತೀನಿ. ಓಕೆ ಓಕೆ. ಹಾಗಾದ್ರೆ ಇವಾಗ 12 ಗಂಟೆವರೆಗೂ ವೇಟ್ ಮಾಡ್ತೀಯಾ ಅಂತಾಯ್ತು. ಹೌದು. ಸರಿ, ನೀನ್ ವೇಟ್ ಮಾಡು, ನಾವು ಬೆಳಗ್ಗೆ ವಿಷಸ್ ಹೇಳ್ತೀವಿ ಬಿಡು. ನೀವ್ ಕೂಡ ಇರ್ಬೋದಲ್ವಾ? ಅವನಿ ಆ ರೇಂಜ್ ಚಾಲೆಂಜ್ ಮಾಡಿದಾಳೆ ಅಂದ್ರೆ ಖಂಡಿತ ಅವಳೆ ಗೆಲ್ತಾಳೆ. ನಿನ್ ಜೊತೆ ನಾವ್ ವೇಟ್ ಮಾಡೋದು ದಂಡನೆ. ಅವನಿನ ಯಾವುದೇ ಪರಿಸ್ಥಿತಿಲೂ ಗೆಲ್ಲೋದಕ್ಕೆ ಬಿಡಲ್ಲ. ಇನ್ನೊಂದು 1.5 hours ಅಷ್ಟೇ ಅಲ್ವಾ, ವೇಟ್ ಮಾಡಿ ನಂಗೋಸ್ಕರ ಪ್ಲೀಸ್. ಸರಿ, ಇರ್ತೀವಿ ಬಿಡು. ಥ್ಯಾಂಕ್ ಯು. ಅತ್ತೆ ಅವ್ರನ್ನ ಕೂಡ ಕರೀತೀನಿ. ಅತ್ತೆ ಅತ್ತೆ,
ಈ ಟೈಮಲ್ಲಿ ಎಲ್ಲರೂ ಅವರ ರೂಮಲ್ಲಿ ಇರ್ಬೇಕಲ್ವಾ, ಇಲ್ಲಿ ಯಾಕೆ ಮೀಟಿಂಗ್ ಇಟ್ಟಿದ್ದೀರಾ? ನಾನೇ ಎಲ್ಲರಿಗೂ ವೇಟ್ ಮಾಡಿ ಅಂತ ಹೇಳಿದ್ದು. ಯಾಕಮ್ಮ? ನನಗೂ ಶೇಖರ್ ಅವ್ರಿಗೂ ನಿಶ್ಚಿತಾರ್ಥ ನಡೆದ್ಮೇಲೆ ಮೊದಲನೇ ಸಲ ಬಂದಿರೋ ಹುಟ್ಟಿದ ಹಬ್ಬ ಇದು. ಅದಕ್ಕೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಶೇಖರ್ ಅವ್ರಿಗೆ ಸರಿಯಾಗಿ 12 ಗಂಟೆ ಆದ್ಮೇಲೆ ವಿಶಸ್ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಆಮೇಲೆ ಈ ಕೇಕ್ನ ಅವ್ರ ಹತ್ರ ಕಟ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಹನ್ನೆರಡು ಗಂಟೆಗೆ ಶ್ರೀಕರ್ ಅವ್ರ ರೂಮ್ ಹತ್ರ ಹೋಗಿ ಬಾಗಲ್ ತೆಗೆದು ನಿದ್ರೆಯಲ್ಲಿರೋ ಶ್ರೀಕರ್ ಅವ್ರನ್ನ ನಿದ್ರೆಯಿಂದ ಎಬ್ಸಿ ವಿಶಸ್ ಹೇಳೋಣ. ಅವ್ರು ತುಂಬಾ ಸಂತೋಷ ಪಡ್ತಾರೆ. ಸರಿನಾ? ಸರಿನಮ್ಮ. ನಿನ್ನ ಮಾತನ್ನ, ನಿನ್ನ ಸಂತೋಷನ ಯಾಕೆ ಬೇಡ ಅನ್ಬೇಕು? ಹಾಗೆ ಮಾಡೋಣ. ಶ್ರೀಕರ್ ಕೂಡ ಜೀವನ ಪೂರ್ತಿ ನೆನಪಿರುತ್ತೆ. ಒಳ್ಳೆ ಯೋಚನೆನಮ್ಮ. ಅವನೇನ್ ಕರೆಯೋಣ? ಅವನಿನ್ನ ಕರಿಬಾರ್ದು ಮಾವ, ಯಾಕಂದ್ರೆ ಏನಿಲ್ಲ ಬಿಡಿ, ಏನಿಲ್ಲ. ಕೂತ್ಕೊಳ್ಳಿಯತ್ತೆ, ಅವನಿನ್ನು ಕರೆಯೋಣಮ್ಮ. ಅವನಿ ನಿದ್ರೆ ಮಾಡ್ತಾ ಇರ್ತಾಳೆ, ನಾವಂತೂ ಹೇಗೂ ಎಚ್ಚರವಾಗೇ ಇದೀವಲ್ವಾ? ಅವಳನ್ನ ಯಾಕೆ ಡಿಸ್ಟರ್ಬ್ ಮಾಡೋದು? ನೀವು ಕೂತ್ಕೊಳ್ಳಿ. ಅಲ್ಲಿ ನೋಡು, ಟೈಮ್ 12 ಗಂಟೆ ಆಯ್ತು. ಅವನೇ ಇನ್ನೂ ಹೊರಗಡೆ ಬಂದಿಲ್ಲ, ಫುಲ್ ನಿದ್ದೆ ಮಾಡ್ತಿರೋ ಹಾಕಿದ್ದಾಳೆ. ನಾನೇ ಮೊದಲು ವಿಶಸ್ ಹೇಳಿ ಗೆಲ್ತೀನಿ. ಮಾಮ ಹೋಗೋಣ. ಬನ್ನಿ ಅತ್ತೆ. ಬಾಮ ಇದೆ, ಇವತ್ತು ಶಾಕ್ ಆಗೋಗ್ತಾನೆ. ಡೋರ್ ಓಪನ್ ಮಾಡಮ್ಮ. ಮಾವ ರೂಮಲ್ಲಿ ಇಲ್ವಲ್ಲ, ಯಾಕೆ? ಏ ಶ್ರೀಕರ್, ಶ್ರೀಕರ್, ಶ್ರೀಕರ್ ಅವರೇ, ಶ್ರೀಕರ್ ಅವರೇ, ಬಾತ್ರೂಮಲ್ಲಿ ಕೂಡ ಇಲ್ಲ. ನಾವ್ ಇವನಿಗೆ ಶಾಕ್ ಕೊಡೋಣ ಅನ್ಕೊಂಡ್ರೆ ವಾಪಸ್ ಇವನೇ ನಮಗ್ ಶಾಕ್ ಕೊಟ್ಟಿದ್ದಾನೆ. ಇಲ್ಲಿ ಶ್ರೀಕರ್ ಇಲ್ಲ ಅಂದ್ರೆ ಅಲ್ಲಿ ಅವನಿ ಕೂಡ ಇರೋದಿಲ್ಲ. ಇಲ್ಲ ಅಂದ್ರೆ ಶ್ರೀಕರ್ ಅವನಿ ರೂಮಲ್ಲಿ ಇರ್ತಾನೆ. ಪೃಥ್ವಿರಾಜ್, ಏನ ಮಾತ್ಗಳು! ಮೊದ್ಲು ಆ ಅವನಿ ರೂಮ್ಗೆ ಹೋಗಿ ನೋಡೋಣ, ಬನ್ನಿ. ನಡೀರಿ. ಹೇಳಿಲ್ವಾ, ನಾನು ಹೇಳ್ದಾಗೆ ನಡೆದಿದೆ. ಇಬ್ರು ಎಲ್ಲಿಗೆ ಹೋಗಿದ್ದಾರೆ? ನಾನ್ ಹೆಂಡತಿ ಆಗ್ಬೇಕಾಗಿರೋಳು. ನಾನ್ ಮೊದ್ಲು ಬರ್ತ್ಡೇ ವಿಶಸ್ ಹೇಳ್ಬೇಕು ಅಂತ ಎಷ್ಟೋ ಆಸೆ ಪಟ್ಟಿದ್ದೆ. ನನ್ನ ಬೇಡ ಅಂತ ಈ ಅರ್ಧರಾತ್ರಿ ಹೊತ್ತಲ್ಲಿ ಅವನೇ ಜೊತೆ ಹೊರಗಡೆ ಹೋಗಿರೋ ಹಾಗಿದೆ. ಎಂಥ ಮೋಸ ಇದು! ಇದೆಲ್ಲ ಅವನೇ ಮಾಡಿರೋ ಕೆಲ್ಸನೇ ಆಗಿರತ್ತೆ. ಏನೋ ಮಾಯದ ಮಾತುಗಳು ಹೇಳಿ ಕರ್ಕೊಂಡು ಹೋಗಿರ್ತಾಳೆ. ಶ್ರೀಕರಿಗೆ ಬುದ್ಧಿ ಇರ್ಬೇಕಲ್ವಾ? ಏನ್ರಿ, ಶ್ರೀಕರಿಗೆ ಫೋನ್ ಮಾಡಿ ಬೇಗ.
ನಾಟ್ ರೀಚಬಲ್ ವೇದಾ.